ಎಸ್ ಬಿಗ್ ಸ್ಟೋರಿಯಲ್ಲಿ ಮುಂದಿನ ಸುದ್ದಿ, ಐಟಿ ಇಡಿ ಹೊಡೆತಕ್ಕೆ ದಳಪತಿಗಳು ಫುಲ್ ಥಂಡ ಹೊಡೆದು ಹೋಗಿದ್ದಾರ. ಯಾಕೆಂದ್ರೆ ಇಷ್ಟು ದಿನ ಕಾಂಗ್ರೆಸ್ನನ್ನ ಟಾರ್ಗೆಟ್ ಮಾಡಿದ ಹಾಗೆ ಐಟಿ ಇಲಾಖೆ ದಾಳಿಯನ್ನ ನಡೆಸ್ತಾ ಇತ್ತು. ಸೊ ಈಗ ಪರಮೇಶ್ವರ್ ಮತ್ತು ಡಿ ಕೆ ಶಿವಕುಮಾರ್ ಮೇಲೆ ದಾಳಿ ಮಾಡ್ತಾ ಇದ್ದ ಹಾಗೆ ದಳಪತಿಗಳು ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಎಲ್ಲಿ ನಾವು ಬಾಲ ಬಿಚ್ಚಿದ್ರೆ ನಮ್ಮ ಮೇಲೆ ಎರಗಿಕೊಳ್ತಾರೋ ಅನ್ನುವಂತಹ ಭಯ ಅವರನ್ನ ಕಾಡ್ತಾ ಇದೆಯಾ. ಸಮರದ ಹಾದಿಯನ್ನ ಬಿಟ್ಟು ಸ್ನೇಹದ ಹಸ್ತ ಚಾಚೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಬಿಜೆಪಿ ವಿರುದ್ಧ ನಿಗಿನಿಗಿ ಕೆಂಡಾಕಾರ್ತಿದ್ದ ದಳಪತಿಗಳು ಇನ್ ಮುಂದೆ ಫುಲ್ ಸೈಲೆಂಟ್ ಆಗಿ ನಮ್ಗೆ ಯಾಕಪ್ಪ ಅದರ ಸಹವಾಸ ಅಂತ ಸುಮ್ಮನಿರೋದಕ್ಕೆ ಮುಂದಾಗ್ತಾ ಇದ್ದಾರಾ? ಇದು ಗೊತ್ತಾಗ್ತಾ ಇರೋದು ಸದನದ ಒಳಗೆ ಮತ್ತೆ ಹೊರಗೂ ಬಿಜೆಪಿ ಬಗ್ಗೆ ತುಟಿ ಬಿಚ್ಚುತ್ತಾ ಇಲ್ಲ ಜೆಡಿಎಸ್. ಇದು ಜೆಡಿಎಸ್ ಬಗ್ಗೆನೇ ಅನುಮಾನ ಮೂಡುವಂತೆ ಮಾಡ್ತಾ ಇರುವಂತಹ ವಿಚಾರ. ಬಿಜೆಪಿ ನಾಯಕರ ಓಲೈಕೆ ಹಿಂದಿದೆಯಾ? ತನಿಖೆ ನಡೆಸಿಬಿಡ್ತಾರೆ ಅನ್ನುವಂತಹ ಭಯ. ಯಾಕೆಂದ್ರೆ ಕಾಂಗ್ರೆಸ್ನಲ್ಲಿ ದಿಗ್ಗಜರಾಗಿದ್ದಂತಹ ಡಿ ಕೆ ಶಿವಕುಮಾರ್ ಹಾಗೆ ಪರಮೇಶ್ವರ್ ಇವರಿಬ್ಬರ ಮೇಲೂ ಕೂಡ ಐಟಿ ದಾಳಿಯನ್ನು ನಡೆಸಲಾಗಿದೆ. ಸೊ ಇದನ್ನು ವಿರೋಧಿಸಿ ವಿರೋಧ ಪಕ್ಷವಾಗಿ ಬಿಜೆಪಿಯ ಮೇಲೆ ಹರಿಹಾಯಬೇಕಾಗಿದ್ದ ಜೆಡಿಎಸ್ ಈಗ ಫುಲ್ ಸೈಲೆಂಟ್ ಆಗ್ತಾ ಇದೆಯಂತೆ. ಮಾಜಿ ಸಿಎಂ ಎಚ್ ಡಿ ಕೆಯನ್ನು ಕಾಡ್ತಾ ಇದೆಯಂತೆ. ಕದ್ದಾಲಿಕೆಯ ಆರೋಪ, ಸಿಬಿಐ ತನಿಖೆ ಕೂಡ ನಡೀತಾ ಇದೆ. ಕಳ್ಳಗಿವಿ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇದೆ ಸಿಬಿಐ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ದಶರಥ್ ಸವರು ಕೊಡ್ತಾರೆ. ದಶರಥ್, ಸದನದ ಒಳಗೂ ಹೊರಗೂ ಬಿಜೆಪಿಯ ವಿರುದ್ಧ ಗುಡುಗ್ತಾ ಇದ್ದಂತಹ ಎಚ್ ಡಿ ಕೆ ಈಗ ಫುಲ್ ಸೈಲೆಂಟ್ ಆಗೋದಕ್ಕೆ ಇದೇನಾ ರೀಸನ್? ಐಟಿ ದಾಳಿ ಭಯ ಇದೆಯಾ ಅವ್ರಿಗೂ ಅಂತ? ಗುರುಪ್ರಸಾದ್, ದೇವೇಗೌಡರು ಎಚ್ ಡಿ ಕುಮಾರಸ್ವಾಮಿಗೆ ಕಿವಿ ಮಾತನ್ನ ಹೇಳಿರುವಂತದ್ದು ಇದೇ ಕಾರಣಕ್ಕಾಗಿಯೇ. ದೇಶದಲ್ಲಿ ವಿರೋಧ ಪಕ್ಷಗಳನ್ನ ಗುರಿಯಾಗಿಸಿಕೊಂಡು ನಡೀತಾ ಇರುವಂತ ದಾಳಿಗಳು ಒಂದು ಕಡೆಯಾಗಿದ್ರೆ, ಅದು ಮಮತಾ ಬ್ಯಾನರ್ಜಿಯಿಂದ ಹಿಡ್ಕೊಂಡು ಚಿದಂಬರಂ ಸೇರಿದಂತೆ ದೇಶದ ನಾನಾ ಭಾಗಗಳಲ್ಲಿ ದಾಳಿಗಳನ್ನ ನಡೆದಿತ್ತು. ಇದೀಗ ರಾಜ್ಯಕ್ಕೂ ಕೂಡ ಅದು ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬೀಳ್ತಾ ಇದೆ. ಅದು ವಿರೋಧ ಪಕ್ಷದಲ್ಲಿದ್ದಂತ ಡಿ ಕೆ ಶಿವಕುಮಾರ್, ಇದೀಗ ಜಿ ಪರಮೇಶ್ವರ್. ಸೊ ಈ ತರದ ರಾಜಕೀಯ ಪ್ರೇರಿತ ದಾಳಿಗಳು ಅಂತ ಹೇಳ್ಕೊಳ್ಳಲಾಗ್ತಿರುವಂತ ಇಂಥ ದಾಳಿಗಳ ಬಗ್ಗೆ ಎಚ್ಚರದಿಂದ ಇರುವಂತೆ ದೇವೇಗೌಡರು ಕುಮಾರಸ್ವಾಮಿಗೆ ಸಲಹೆಯನ್ನ ನೀಡಿರುವಂತದ್ದು. ಹೀಗಾಗಿ ಸದನಕ್ಕಿಂತ ಮುಂಚೆ ಸಾಕಷ್ಟು ಬಾರಿ ಎಚ್ ಡಿ ಕುಮಾರಸ್ವಾಮಿ ಅವರು ಯಡಿಯೂರಪ್ಪ ಹಾಗೂ ಅವರ ಪುತ್ರ ವಿಜಯೇಂದ್ರನ ಬಗ್ಗೆ ವರ್ಗಾವಣೆ ದಂಧೆ ವಿರುದ್ಧ ಸಾಕಷ್ಟು ಪ್ರಬಲವಾಗಿ ಧ್ವನಿ ಎತ್ತಿದ್ರು. ಆದ್ರೆ ಸದನದಲ್ಲಿ ಮಾತ್ರ ಪರೋಕ್ಷವಾಗಿ ಆಡಳಿತ ಪಕ್ಷಕ್ಕೆ ಅನುಕೂಲವಾಗುವ ರೀತಿಯಲ್ಲೇ ಮಾತನಾಡಿದ್ದಾರೆ. ಅದಾದ ಬಳಿಕವೂ ಕೂಡ ಸದನದ ಹೊರಗಡೆಯೂ ಕೂಡ ಎಲ್ಲೂ ಆಡಳಿತ ಪಕ್ಷದ ವಿರುದ್ಧ ಅಷ್ಟು ಪ್ರಬಲವಾದ ಧ್ವನಿಯನ್ನ ಎತ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಎಚ್ ಡಿ ಕುಮಾರಸ್ವಾಮಿ ಅವರು ಸರ್ಕಾರದ ಸಾಫ್ಟ್ ಕಾರ್ನರ್ ಆಗಿದ್ದಾರಾ, ಬಿಜೆಪಿ ಬಗ್ಗೆ ಸಾಫ್ಟ್ ಆಗಿದ್ದಾರಾ, ಸಾಫ್ಟ್ ಆಗೋಕೆ ಕಾರಣ ನಡೀತಾ ಇರುವಂತ ದಾಳಿಗಳ ಅನ್ನೋದು ಪ್ರಮುಖವಾದ ಪ್ರಶ್ನೆ ಇಲ್ಲಿ ಕಾಣಿಸ್ತಾ ಇರುವಂತ ಗುರುಪ್ರಸಾದ್. ಓಕೆ, ಥ್ಯಾಂಕ್ ಯು ದಶರಥ್ ಮಾಹಿತಿಗೆ.